ಆಭರಣಗಳ ಸ್ಕೀಮ್ನಲ್ಲಿ ನೀವು ಕಟ್ಟುವುದು ಪ್ರತಿ ತಿಂಗಳು ಕೇವಲ ಹಣವಲ್ಲದೆ ನಿಮ್ಮ ಶ್ರಮ. ಆದ್ದರಿಂದ ಪೂರ್ತಿ ಲಾಭ ನೀಡುವ ಒಂದೇ ಒಂದು ಸ್ಕೀಮ್ ಲಲಿತಾ ಧನವಂದನೆ. ನಿಮ್ಮ ಇನ್ಸ್ಟಾಲ್ಮೆಂಟ್ ಅನ್ನು ಗಾಡಿ ಸಂಖ್ಯೆ 1208 ಶತಾಬ್ದಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಹಳೆ ಆಭರಣಗಳನ್ನು ಇನ್ನೂ ಕಾರಣದಿಂದ ಚೆನ್ನೈ ನಿಲ್ದಾಣದ ತನಕ ಹೋಗುವ ಗಾಡಿ ಶೀಘ್ರದಲ್ಲಿ 7ನೇ ಪ್ಲಾಟ್ಫಾರ್ಮ್ ರಿಂದ ಹೊರಡಲಿದೆ. यात्रियों कृपया ध्यान दीजिए, गाड़ी संख्या 1208 शताब्दी सुपरफास्ट एक्सप्रेस KSR बेंगलुरु से चेन्नई जाने वाली गाड़ी शीघ्र प्लेटफॉर्म 7. Passengers, kind attention please. Departing from platform number 7. ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ 1267 ನಿಲ್ದಾಣದ ತನಕ ಹೋಗುವ ಕಾರು ಗಂಟೆ 10 ನಿಮಿಷ 2ನೇ से एर्नाकुलम जाने वाली